ಇನ್ ಗುಲ್ಬರ್ಗ ವಾರ್ತೆಗಳು. ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಗುಲ್ಬರ್ಗ. ಜಿಲ್ಲಾಸ್ಪತ್ರೆಯಲ್ಲಿ ಅಪಘಾತಕ್ಕೆ ತುತ್ತಾದವರಿಗೆ ತುರ್ತು ಚಿಕಿತ್ಸೆ ನೀಡಲು ಟ್ರಾಮಾ ಸೆಂಟರ್ ಸ್ಥಾಪಿಸಲಾಗಿದ್ದು ಡಿಸೆಂಬರ್ ಅಂತ್ಯದೊಳಗೆ ಇದು ಕಾರ್ಯಾರಂಭ ಮಾಡಲಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಶಿವಾನಂದ ಎಸ್ ಪಾಟೀಲ್, ವೈದ್ಯಕೀಯ ಶಿಕ್ಷಣ ಸಚಿವ ಇ ತುಕಾರಾಂ ತಿಳಿಸಿದ್ದಾರೆ. ನಿನ್ನೆ ಜಿಲ್ಲಾಸ್ಪತ್ರೆ ಜಿಮ್ಸ್ ಜಯದೇವ್ ಹೃದ್ರೋಗ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಸಹ ಶೀಘ್ರವೇ ಆರಂಭಿಸಲಾಗುವುದು ಎಂದು ಅವರು ತಿಳಿಸಿದರು. ಮೊದಲಿಗೆ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಸಚಿವರು ಜಿಮ್ಸ್ ಸಹಯೋಗದೊಂದಿಗೆ ಜಿಲ್ಲಾಸ್ಪತ್ರೆ ಮುನ್ನಡೆದಿದೆ. ಒಂದಷ್ಟು ಸಿಬ್ಬಂದಿ ಕೊರತೆ ಇದ್ದು ನೇಮಕಾತಿಗೆ ವೈದ್ಯರು ಮುಂದೆ ಬರುತ್ತಿಲ್ಲ. ಮೆರಿಟ್ ಆಧಾರದ ಮೇಲೆ ಸರ್ಕಾರಿ ಕೋಟಾದಡಿ ಮೆಡಿಕಲ್ ಓದಿದವರಾದರೂ ಕನಿಷ್ಠ 3 ವರ್ಷ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಲು ಅವರು ಮುಂದಾಗಬೇಕು. ಆವಾಗ ಮಾತ್ರ ಸಿಬ್ಬಂದಿ ಕೊರತೆ ನೀಗಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸ್ವಚ್ಛತೆಗೆ ಆದ್ಯತೆ ನೀಡದೆ ಇರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡದೇ ಇರುವುದಕ್ಕೆ ವೈದ್ಯಾಧಿಕಾರಿಗಳನ್ನ ಸಚಿವರು ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಯ ಸ್ವಚ್ಛತೆಗೆ ಹೆಚ್ಚಿನ ಒತ್ತು ನೀಡುವಂತೆ ಮತ್ತು ರೋಗಿಗಳಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಲು ಅವರು ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ಅವರು ಜಿಮ್ಸ್ನಲ್ಲಿ ಗೌರಿಂಗ್ ಕೌನ್ಸಿಲ್ ಸಭೆ ಕೈಗೊಂಡರು. ಇನ್ನು ಮಾಧ್ಯಮದವರು ಜಿಮ್ಸ್ನಲ್ಲಿ ನಾಯಿ ಕಡಿತಕ್ಕೆ ಔಷಧಿ ಕೊರತೆ ಇರುವ ಬಗ್ಗೆ ಗಮನ ಸೆಳೆದಾಗ ನಾಯಿ ಕಡಿತಕ್ಕೆ ಔಷಧಿ ಕೊರತೆ ಇರುವುದು ನಿಜ ಎಂದ ಅವರು, ಕೇಂದ್ರದಿಂದಲೇ ಸರಿಯಾದ ರೀತಿಯಲ್ಲಿ ಸರಬರಾಜು ಆಗ್ತಿಲ್ಲ, ಅದಕ್ಕಾಗಿ ಕೇಂದ್ರಕ್ಕೆ ಪತ್ರ ಬರೆಯಲಾಗಿದ್ದು ಔಷಧಿ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಇನ್ನು ಭೇಟಿ ನೀಡಿ ಪರಿಶೀಲನೆ ನಡೆಸಿದ ವೈದ್ಯಕೀಯ ಶಿಕ್ಷಣ ಸಚಿವ ಇ ತುಕಾರಾಂ ಅವರು ಟ್ರಾಮಾ ಕೇಂದ್ರದ ಕಟ್ಟಡ ಈಗಾಗಲೇ ಪೂರ್ಣಗೊಂಡಿದ್ದು ಅಗತ್ಯ ಸಲಕರಣೆಗಳ ಖರೀದಿ ಪ್ರಕ್ರಿಯೆ ಆರಂಭಗೊಂಡಿದೆ. ಸಿಬ್ಬಂದಿ ನೇಮಕಾತಿಯೊಂದೇ ಬಾಕಿ ಉಳಿದಿದ್ದು ಟ್ರಾಮಾ ಕೇಂದ್ರದ ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆರಂಭಕ್ಕೂ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಸರ್ಜರಿ ಮಾಡಿಸಿ ಇವತ್ತು MRI ಸ್ಕ್ಯಾನಿಂಗ್ ಮಿಷಿನ್ ಕಂಪ್ಲೀಟ್ ಆಗಿ ಜೊತೆಗೆ ಡಯಾಲಿಸಿಸ್ ಇಕ್ವಿಪ್ಮೆಂಟ್ಸು, ವಾರ್ಮರ್ಸು, ವೆಂಟಿಲೇಟರ್ಸು ಎಲ್ಲ ಅಪ್ಡೇಟ್ ಮಾಡಿ ಇವತ್ತು ಒಂದೊಂದಾಗಿ ತೊಗೊಂಡಿದ್ದೇವೆ. ಜೊತೆಗೆ ಮೊನ್ನೆ ಕೊಪ್ಪಳದಲ್ಲಿ ಕೂಡ ನಾವು ಮಾಡಿಸ್ತಕ್ಕಂಥದ್ದು ಈಗ ಅದಕ್ಕೋಸ್ಕರನೇ ಬ್ರದರ್ ನಾವೆಲ್ಲ ಮಾತಾಡಿದ್ವಿ, ಅಣ್ಣ ಬರ್ತೀನಿ ಎಲ್ಲ ಕುಂತ್ಕೊಂಡು ಮಾಡಿಬಿಟ್ಟು ಏನೇನು ಇದ್ದಾವೆ ಈಗ ಅಪ್ಡೇಟ್ ಮಾಡ್ತಕ್ಕಂಥದ್ದು ಮಾಡೋಣ ಅಂತೇಳಿ ಬಂದಿದ್ವಿ. ಖಂಡಿತವಾಗ್ಲೂ ಅದಕ್ಕೆ ಪೂರ್ವಕವಾಗಿ ಏನೇನು ಬೆಸ್ಟ್ ಅಪ್ಡೇಟ್ ಮಾಡೋದಕ್ಕೆ ನಾವೆಲ್ಲ ಕುಂತ್ಕೊಂಡು ಮಾಡ್ತಾಯಿದ್ದೀವಿ. ದೇವಾನಂದ್ ಸ್ಯಾರಿ ಸೆಂಟರ್, ಕಾಮತ್ ಹೋಟೆಲ್ ಹಿಂದುಗಡೆ, ಸೂಪರ್ ಮಾರ್ಕೆಟ್ ಕಲಬುರ್ಗಿ. ಸಮಯ ಕೊಟ್ಟಿದ್ರೆ ಆಮೇಲೆ ರಿನ್ಯೂ ಮಾಡಿ ಹೇಳೇ ಬಿಡ್ತಿದ್ವಿ ನಿಮಗೆ. ಇಲ್ಲ, ಮೊನ್ನೆ ಕೂಡ ಒಂದು ಕಾಟರ್ ಕೂಡ ಒಂದು ಒಂದು ಕಂಪ್ಲೀಟ್ ಗೇಜ್ ಗೇಜ್ ಇರ್ತಕ್ಕಂಥದ್ದೆಲ್ಲ ಒಂದು ಎಕ್ಸಾಂಪಲ್ ಮುಂದೆ ಇರ್ಬೇಕು. ಯಾಕಂದ್ರೆ ಪೋಷಕರೆಲ್ಲ ಬಂದಾಗ ಮತ್ತೆ ಬೆಂಡ್ ಆಗಲ್ಲ ಅಂದ್ರೆ ಆ ಪರೇ 30 ತರಿಸಿ ಸ್ಟಂಟ್ ಆಗಿರ್ಬೇಕು. ಅಂತಂದು ತರಿಸಿ ಒಂದು ಮಾಡಲ್ಲ ಇಂಟರ್ವ್ಯೂ ಹೇಳ್ತೀನಿ, ಬೆಳಗ್ಗೆ ಮಾತಾಡ್ತಿರೋದು ಅದು ತರಿಸಿ ಒಂದು ಬಳ್ಳಾರಿ ಕಟ್ ಮಾಡ್ತಿದ್ದೆ. ಅಂದ್ರೆ ಅದಕ್ಕಂದ್ರೆ ಪಾಪ ಈಗ ರಪ್ಪ ಅಂತ ಪ್ರಯತ್ನ ಬರ್ತಾರೆ, ಅಯ್ಯೋ ನಮ್ಮ ಮೊಮ್ಮಗ ಹುಟ್ಟಿದ್ದಾನೆ ಅಂತೇಳಿ ತಾತ ಹಾಕಿ ಬಗ್ಲಕ್ಕೆ ತುಂಬಿರ್ತಾರೆ. ಹೀಗಾಗಿ ಅದು ಬೆಟ್ಟದ ಹೌದಲ್ಲನ್ರಿ, ಆ ಥರ ಒಂದು ಮಾಡ್ಬೇಕಂತ ನಾನು ಚಿಂತನೆ ಇಟ್ಕೊಂಡು ಮಾಡ್ತಾ ಇದ್ದೆ. ಒಂದು ಬದಲಾವಣೆ ತರಬೇಕು ಅಂತೇಳಿ ಒಂದು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಹೆಂಗಿದೆ ಅಂತ ಹೊಸ ಹೇಳಿದ್ರೆ ನಾವು ಏನು ಹೇಳ್ಬೇಕು ಇರೋದನ್ನ ಸ್ಟ್ರೆಂಥನ್ ಮಾಡಿ ಅಪ್ಡೇಟ್ ಮಾಡಿ ಓಕೆ ನಮಗೆ ಸೌಲಭ್ಯ ಸಿಗ್ತಾ ಇದೆ, ನಮಗೆ ಕಂಪ್ಲೀಟ್ ಆಗಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಂತ ಆದ್ಮೇಲೆ ಉಳಿಕೆದ 6 ದಿವಸ ಏನು ಘೋಷಣೆ ಮಾಡಿದ್ವಲ್ಲ ಅದನ್ನ ನಾವು ತಗೊಂತಾ ಇದ್ದೀವಿ ಕಂಪ್ಲೀಟ್ ಆಗಿ. ಸರ್ ಈಗ ಬಂದಿದ್ದೀವಿ ಕಂಪ್ಲೀಟ್ ಆಗಿ. ಹಾಂ ಒಳ್ಳೇದು ತಗೊಂಡೆ. ನಿಮ್ಮ ಒಂದು ಸಜೆಷನ್ ನಾಯಿ ಕರೆದಿದ್ದು ಆಲ್ ಇಂಡಿಯಾನಲ್ಲಿ ಸೇರಿಸಿದ್ದೀರಾ ನೀವು ಅದನ್ನ ಅನ್ಕೊಳ್ಕೋಬೇಡಿ. 4 ಕಂಪ್ನಿ ಇಂಡಿಯಾನಲ್ಲಿ ತಯಾರು ಮಾಡ್ತಾ ಇದ್ದಿದ್ದು ಒಂದಲ್ಲ 4 ಬಟ್ 4 ಕಡೆ ಪ್ರೊಡಕ್ಷನ್ ಕಡಿಮೆ ಇದೆ, ಆಲ್ ಇಂಡಿಯಾನಲ್ಲಿ ಕಡಿಮೆ ಇದೆ. ಅದು ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ನಮಗೂ ಒಂದು ಪತ್ರ ಬರೆದಿದ್ದಾರೆ, ನಿಮ್ಮ ರಿಕ್ವೈರ್ಮೆಂಟ್ ಎಷ್ಟಿದೆ ಕೊಡಿ ನಾವು ಏನಾದರೂ ಮಾಡೋಣ ಅಂತೇಳಿ ಅವರು ನಮ್ಮ ಇಂಪ್ರೂವಿನ ಆಗಿದೆ. ನಮ್ಮ ಒಂದೇ ಸ್ಟೇಟ್ನಲ್ಲಿಲ್ಲ, ಎಲ್ಲ ಕಡೆ ಕೊಡಿದೆ ಎಕ್ಸೆಪ್ಟ್ ತಮಿಳ್ನಾಡು. ತಮಿಳ್ನಾಡಿನಲ್ಲಿ ಮಾತ್ರ ಅವರು ಲಗೇಜ್ ಶಾಪಿ ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್ ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗ. ಅಲ್ಲ ಮಾಡೋ ನಾವು ಅದನ್ನೇ ನೋಡಿ ಕಲಿಬೇಕಲ್ಲ, ಅದನ್ನೇ ನಾವು ಇಯರ್ಲಿ ಮಾಡ್ತಿದ್ವಿ, ಈ ಸರ್ತಿ ನಾವು ಅದನ್ನೇ ವಿಚಾರ ಮಾಡ್ತಾ ಇದ್ವಿ ಆಲ್ ಇಂಡಿಯಾ. ಇಲ್ಲ ರೀ ನಾನು ನಿಮ್ಗೆ ಹೇಳಿದ್ದಿಲ್ಲ ನೋಡಿ,
ನಾಲ್ಕೇ ಇಂಡಿಯಾನಲ್ಲಿ ಕಂಪ್ನಿಗಳು ಪ್ರೊಡಕ್ಷನ್ ಮಾಡೋದು. ಅವ್ರಿಗೆ ಎಷ್ಟು ಆರ್ಡರ್ ಬೇಕು ಅಷ್ಟು ಆರ್ಡರ್ ಆಲ್ರೆಡಿ ಸಿಕ್ಕಾಗಿದೆ. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಇಂಪೋರ್ಟ್ ಮಾಡ್ಕೋಬೇಕು ಅನ್ನೋದು ಚಿಂತನೆ ಮಾಡ್ತಾ ಇದ್ದಾರೆ. ಅವರೇ ಒಂದು ಪತ್ರ ಬರ್ತಾರೆ ರಾಜ್ಯಕ್ಕೆ ನೋಡೋದು ಮಾಡಿದ್ರೆ ಯಾಕೆ ಮಾಡಿದ್ರು ಅಂತ ನೀವೇ ಬರೀತೀರಲ್ಲ. ಇಲ್ಲ ಈಗ ಮಾಡ್ತೀವಿ, ಅದನ್ನ ಮೀಟೌಟ್ ಮಾಡ್ತೀವಿ. ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ, ಜಿಮ್ಸ್ ನಿರ್ದೇಶಕ ಉಮೇಶ್, ಜಯದೇವ್ ಆಸ್ಪತ್ರೆಯ ವೈದ್ಯರು ಈ ವೇಳೆ ಉಪಸ್ಥಿತರಿದ್ದರು.